ಕೃಷ್ಣಾ ನದಿಗೆ ಪ್ರವಾಹ ಎದುರಾದರೆ ಜನರು ಸುರಕ್ಷಿತ ಸ್ಥಳಗಳಿಗೆ ಹೋಗಲು ನದಿ ತೀರದ ಗ್ರಾಮಗಳಿಗೆ ಬೋಟ್ ವ್ಯವಸ್ಥೆ ಕಲ್ಪಿಸಲಾಗಿದೆ. ತಗ್ಗು ಪ್ರದೇಶದ ಗ್ರಾಮಗಳಿಗೆ ಎತ್ತರ ರಸ್ತೆಗಳನ್ನು ನಿರ್ಮಿಸಲಾಗುತ್ತಿದೆ. ಯಾವುದೇ ಅನಾಹುತ ಜರುಗದಂತೆ ನದಿ ತೀರದ ಗ್ರಾಮಗಳ ಜನರು ಜಾಗೃತಿ ವಹಿಸಬೇಕೆಂದು ಮಾಜಿ ಸಂಸದರಾದ ಪ್ರಕಾಶ್ ಹುಕ್ಕೇರಿ ಹಾಗೂ ಶಾಸಕರಾದ ಗಣೇಶ್ ಹುಕ್ಕೇರಿ ನದಿ ತೀರದ ಜನರಿಗೆ ಧೈರ್ಯ ತುಂಬಿದರು. ಕೃಷ್ಣಾ ನದಿ ತೀರದ ಕಲ್ಲೋಳ್, ಹಳೆಯಡೂರ್, ಯಡೂರ್ವಾಡಿ, ಚಂದೂರ್, ಮಾಂಜ್ರಿ ಹಾಗೂ ಇಂಗ್ಲಿ ಗ್ರಾಮಗಳಿಗೆ ಭೇಟಿ ನೀಡಿ ನದಿ ತೀರದ ಜನರ ಜೊತೆ ಸಮಾಲೋಚನೆ ನಡೆಸಿದರು. ಕಳೆದ 2019ರಲ್ಲಿ ಉಂಟಾದ ಪ್ರವಾಹ ನದಿ ತೀರದ ಗ್ರಾಮಗಳಿಗೆ ಸಾಕಷ್ಟು ಹಾನಿ ಮಾಡಿದೆ. ಆ ಸಂದರ್ಭದಲ್ಲಿ ಮುಂಜಾಗ್ರತವಾಗಿ ಬೋಟ್, ದನಕರಗಳನ್ನು ಸಾಗಿಸಲು ಲಾರಿಗಳನ್ನು ನೀಡಿ ರಕ್ಷಣೆ ಮಾಡಲಾಗಿತ್ತು. ಪ್ರಸಕ್ತ ವರ್ಷದಲ್ಲಿಯೂ ನದಿ ತೀರದ ಗ್ರಾಮಗಳಿಗೆ ಬೋಟ್ ನೀಡುವ ವ್ಯವಸ್ಥೆ ಕಲ್ಪಿಸಲಾಗಿದೆ ಎಂದರು. ಚುಕ್ಕೋಡಿ ಸದಲ್ಗಾ ಕ್ಷೇತ್ರದ ಚಂದೂರು ಗ್ರಾಮದ ಹತ್ತಿರ ಕೃಷ್ಣಾ ನದಿಗೆ ಅರ್ಧ ಪ್ರಮಾಣದ ಘಾಟ್ ನಿರ್ಮಿಸಲಾಗಿದೆ. ಉಳಿದ ಘಾಟ್ ನಿರ್ಮಾಣಕ್ಕೆ 43 ಲಕ್ಷ ರೂಪಾಯಿ ಅನುದಾನ ನೀಡಲಾಗುತ್ತದೆ. ಇಂಗ್ಲಿ ಗ್ರಾಮದಲ್ಲಿಯೂ ಸಹ ಘಾಟ್ ನಿರ್ಮಿಸಿ ಜನರಿಗೆ ಅನುಕೂಲ ಕಲ್ಪಿಸಲಾಗಿದೆ. ನದಿಗೆ ಹೆಚ್ಚಿನ ಪ್ರಮಾಣ ನೀರು ಬರುವುದರಿಂದ ಜನರು ರಾಡಿಯಲ್ಲಿ ಸಂಚರಿಸಬೇಕಾಗಿತ್ತು. ಘಾಟ್ ನಿರ್ಮಾಣ ಮಾಡಿರುವುದರಿಂದ ಹೋಗಿ ಬರಲು ಯಾವುದೇ ತೊಂದರೆಯಾಗುತ್ತಿಲ್ಲ ಎಂದು ಮಾಜಿ ಸಂಸದರಾದ ಪ್ರಕಾಶ್ ಹುಕ್ಕೇರಿ ತಿಳಿಸಿದರು. ಈಗಾಗಲೇ ಕಲ್ಲೋಳ್, ಯಡೂರ್, ಇಂಗ್ಲಿ ಮುಂತಾದ ಗ್ರಾಮಗಳಲ್ಲಿ ಇರುವ ಹಳೆ ಬೋಟುಗಳನ್ನು ರಿಪೇರಿ ಮಾಡಿ ಬಣ್ಣ ಹಚ್ಚಿ ಸಿದ್ಧತೆ ಮಾಡಲಾಗಿದೆ. ಜೂನ್ ಆರಂಭದಲ್ಲಿ ಮಹಾರಾಷ್ಟ್ರದಲ್ಲಿ ಮಳೆ ಆಗುತ್ತಿದೆ. ಮುಂಬರುವ 2 ತಿಂಗಳ ಬಳಿಕ ಕೊಯ್ನಾ ಜಲಾಶಯ ಭರ್ತಿಯಾದ ನಂತರ ನೀರು ಬಿಡುವ ಸಾಧ್ಯತೆ ಇರುತ್ತದೆ. ಒಂದು ವೇಳೆ ಪ್ರವಾಹ ಎದುರಾದರೆ ಜನರು ಸುರಕ್ಷಿತವಾಗಿ ಹೊರಬರಲು ಎಲ್ಲ ಸಿದ್ಧತೆ ಮಾಡಿಕೊಳ್ಳಲಾಗಿದೆ ಎಂದರು.